I am discussing about the colloids and the classification of colloids. Okay, let us begin with the colloids. So what is this colloids? Before going to the colloids, we will discussing about the solution and suspension. Okay, let us consider one glass of water now tomorrow. Consider tomorrow. Okay, na? So water only one sulfa salt now dissolve mark. So normal salt, na main table salt use martivi, adana dissolve mark. Okay, na? Dissolve maadadaga nee yen observe martivi. So a normal water go hage a water alli dissolve maadiruvanta salt solution enide avaredku yenadru difference kaanisutta nimge godagutta yavadu salt water yavadu normal water annodu. So alli differentiate madak agudre yake antandre a solute particles completely miscible with each other. Goda solvent alli enagirutte complete agi dissolve agirutte. So the dissolution agide antandre a solute particles na yava solution en antu helbodu homogeneous solution antu helbodu. Alli namage yavade riti लेयर्स डिफरेंशिएट के सॉल्यूट लेयर्स सॉल्वेंट लेयर डिफरेंशिएट सो दैट कंप्लीट विजिबल आगे नॉर्मल वाटर हेगितो सॉल्यूट पार्टिकल सॉल्यूट सॉल्यूशन कूड़ा कानिसुत्ते नमगे सो दैट अदन्न नावु एनु हेळबहुदु होमोजेनियस सॉल्यूशन अंत हेळबहुदु हौदा अल्लि नमगे पार्टिकल न साइज अन्नोदु तुंबा अंद्रे तुंबा स्मॉल आगिरुत्ते हौदा अदन्न नावु आइडेंटिफाई माडोकू कूड़ा आगल्ल नेके डाई अल्लि करेक्ट अल्वा सो इदु सॉल्यूशन अंत हेळ्तीवि सस्पेंशन अंत इन ग्लास आफ वाटर ना स्वल्प सैंड ना हाँ ओके मरल सैंड ना हाकदा सो अब अब्सर्व एर लेयर न अब्सर्व सैंड अब बॉटम सेटल्ड आगे सैंड वाटर लेयर हाउदा सो अल्ली हेट्रोजीनियस मिक्सचर सो डिफरेंट लेयर ना अब्सर्व सो हेट्रोजीनियस मिक्सचर अंत सस्पेंशन सो अब ना स्वल्प शेक सैंड पार्टिकल्स डिस्पर्स लिक्विड वाटर डिस्पर्स सो अब सस्पेंशन सस्पेंडेड पार्टिकल्स डिस्पर्स सो दट सस्पेंशन अल्ली नावु अब्सर्व सॉल्ट सॉल्यूशन सस्पेंशन सॉल्यूशन सस्पेंशन अद्वेन डिफरेंस कानिसुत्ता इदे सॉल्यूशन नमगे यावदे रीति पार्टिकल्स कण्णिगे कानिसुत्ता इल्ल एके डैरेक्ट कानिसुत्ता इल्ल हौदा सो अंद्रे पार्टिकल्स अष्टु स्माल इदे बट इन केस आफ् सस्पेंशन एनागुत्ते अल्ली पार्टिकल साइज इस somewhat bigger than solution ಅಂತ ಹೇಳಬಹುದು ಅದಕ್ಕಿಂತ ಜಾಸ್ತಿನೇ bigger ಇರುತ್ತೆ ಯಾಕಂದ್ರೆ ಇಲ್ಲಿ ಏನು ಕಾಣಿಸೋದೇ ಇಲ್ಲ ಬಟ್ ಇಲ್ಲಿ ಏನಾಗುತ್ತೆ ಆ ಪಾರ್ಟಿಕಲ್ಸ್ ನಮಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇರುತ್ತೆ ಸೋ ದಟ್ ಅದನ್ನ ಸಸ್ಪೆನ್ಷನ್ ಅಂತ ಹೇಳ್ತೀವಿ ಇವೆರಡರಲ್ಲೂ ಡಿಫರೆನ್ಸ್ ಏನು ಅಂತಂದ್ರೆ ಪಾರ್ಟಿಕಲ್ ಸೈಜ್ ಹಾಗೆ ಇದು ಹೋಮೋಜಿನಿಯಸ್ ಅಂದ್ರೆ ಇದು ಹೆಟೆರೋಜಿನಿಯಸ್ ಅಂತ ಹೇಳ್ತಾ ಹೋಗ್ತೀವಿ ನಾವು ಅರ್ಥ ಆಗ್ತಿದ್ಯಾ ಸೋ ಈ ಎರಡರ ಮಧ್ಯದಲ್ಲಿ ಅಂದ್ರೆ ದ ಇನ್ ಬಿಟ್ವೀನ್ ದಿ ಟು ಎಕ್ಸ್ಟ್ರೀಮ್ಸ್ ಆಫ್ ದಿ ಸೊಲ್ಯೂಷನ್ ಅಂಡ್ ಸಸ್ಪೆನ್ಷನ್ ದೇರ್ ಇಸ್ ಎ ಸಿಸ್ಟಮ್ ಆರ್ ದೇರ್ ಇಸ್ ಎ ಗ್ರೂಪ್ ಆಫ್ ಸಿಸ್ಟಮ್ ಇಸ್ ಕಾಲ್ಡ್ ಕೊಲಾಯ್ಸ್ ಅಂತ ಹೇಳ್ತಾ ಹೋಗ್ತೀವಿ ಅರ್ಥ ಆಗ್ತಿದ್ಯಾ ಸೊಲ್ಯೂಷನ್ ಹಾಗೆ ಸಸ್ಪೆನ್ಷನ್ ನ ಮಧ್ಯದಲ್ಲಿ ಇರುವಂತ ಒಂದು ಸಿಸ್ಟಮ್ ನ ಒಂದು ಸೊಲ್ಯೂಷನ್ ನ ನಾವು ಏನಂತ ಹೇಳ್ತೀವಿ ಕೊಲಾಯ್ಡ್ಸ್ ಅಂತ ಹೇಳ್ತೀವಿ ಹಾಗಾದ್ರೆ ಏನು ಕೊಲಾಯ್ಡ್ಸ್ ಅಂದ್ರೆ ಏನು ಡಿಫರೆನ್ಸ್ ಇರುತ್ತೆ ಅದು ಸೊಲ್ಯೂಷನ್ ಗೆ ಮತ್ತೆ ಸಸ್ಪೆನ್ಷನ್ ಗೆ ಕಂಪೇರ್ ಮಾಡಿ ಇದು ಹೇಗೆ ಡಿಫರೆಂಟ್ ಆಗಿರುತ್ತೆ ಅಂತಂದ್ರೆ ಇಟ್ ಇಸ್ ಡಿಫರೆಂಟ್ ಓನ್ಲಿ ಇಟ್ಸ್ ಪಾರ್ಟಿಕಲ್ ಸೈಜ್ ಅಂತ ಹೇಳ್ತಾ ಹೋಗಬಹುದು ಆ ಪಾರ್ಟಿಕಲ್ ನ ಸೈಜ್ ಮೇಲೆ ಇದನ್ನ ಏನು ಮಾಡಬಹುದು ನಾವು ಡಿಫರೆನ್ಷಿಯೇಟ್ ಮಾಡ್ತೀವಿ ಇದು ಸೊಲ್ಯೂಷನ್ ಇದು ಕೊಲಾಯ್ಡ್ ಇದು ಸಸ್ಪೆನ್ಷನ್ ಅಂತ ಹೇಳ್ಬಿಟ್ಟು ಓಕೆ ಸೋ ಈ ಕೊಲಾಯ್ಡ್ ಸೊಲ್ಯೂಷನ್ ಅಂತ ನಾವು ಏನು ಹೇಳ್ತೀವಿ ಅಥವಾ ಕೊಲಾಯ್ಡ್ ಅಂತ ಏನು ಹೇಳ್ತೀವಿ ಇದರ ಪಾರ್ಟಿಕಲ್ ಸೈಜ್ ಅನ್ನುವಂತದ್ದು ಇಟ್ ಇಸ್ ಬಿಗ್ಗರ್ ದನ್ ಸೊಲ್ಯೂಷನ್ ಪಾರ್ಟಿಕಲ್ಸ್ ಅಂತ ಅಂತೀವಿ ಸೊಲ್ಯೂಷನ್ ನ ಪಾರ್ಟಿಕಲ್ ಕಿಂತ ಅದರ ಸೈಜ್ ಅನ್ನುವಂತ ಕೊಲಾಯ್ಡ್ ಪಾರ್ಟಿಕಲ್ ನ ಸೈಜ್ ಬಿಗ್ಗರ್ ಆಗಿರುತ್ತೆ ಅಂಡ್ ಇಟ್ ಇಸ್ ಸ್ಮಾಲರ್ ದನ್ ಸಸ್ಪೆನ್ಷನ್ ಪಾರ್ಟಿಕಲ್ಸ್ ಸಸ್ಪೆನ್ಷನ್ ಪಾರ್ಟಿಕಲ್ಸ್ ಗಿಂತ ಚಿಕ್ಕದಾಗಿರುತ್ತೆ ಸ್ಮಾಲ್ ಆಗಿರುತ್ತೆ ಸೋ ಅಂತ ಒಂದು ಸೊಲ್ಯೂಷನ್ ನ ನಾವು ಏನಂತ ಹೇಳ್ತೀವಿ ಕೊಲಾಯ್ಡ್ಸ್ ಅಂತ ಹೇಳ್ತಾ ಹೋಗ್ತೀವಿ ಅರ್ಥ ಆಗ್ತೀಯ ಹೇಳೋದು सो कोलाइडल पार्टिकल्स ना एक्साक्ट आगे अदर साइज ना इट्स साइज इज आर इट्स डायमीटर इज रेंजिंग फ्रॉम 1 नैनोमीटर टू 1000 नैनोमीटर अस्ट पार्टिकल साइज सॉल्यूशन ना पार्टिकल साइज 1 नैनोमीटर टू 1000 नैनोमीटर अस्ट पार्टिकल साइज अंत सॉल्यूशन ना करीबू कोलाइड्स अंत करीबू अथवा 10 रेस टू ना 10 रेस टू ना कोलाइडल सॉल्यूशन ना डायमीटर ना 10 रेस टू माइनस 9 टू 10 रेस टू माइनस 6 मीटर्स कोलाइडल पार्टिकल्स साइज ना कोलाइड्स अंत सॉल्यूशन साइज अस्ट कोलाइड्स अंत हेल्ता होती अर्थ आगदिया सो कोलाइड्स ना हे डिफाइन इन बिटवीन द एक्सट्रीम्स ऑफ सस्पेंशन एंड सॉल्यूशन देयर इज ए ग्रुप ऑफ सिस्टम आर कॉल्ड एज कोलाइड्स अंत हेल्बहुदु ओके सो सोल्यूशन ना नोडली हादसा सो अल्ते मालिक्यूल अयान आटम्स अली सॉल्यूट पार्टिकल आक्टे सो आ पार्टिकल अयान मालिक्यूल आर आटम्स अंत हेल्ता
ಅದೇ ನಾವು ಕೊಲಾಯ್ಡ್ಸ್ ಅಲ್ಲಿ ತಗೊಂಡ್ರೆ ದೇ ಆರ್ ಮ್ಯಾಕ್ರೋ ಮಾಲಿಕ್ಯೂಲ್ಸ್ ಅಂತ ಹೇಳ್ಬೋದು. ಇಂಡಿವಿಜುವಲಿ ಸಿಂಗಲ್ ಮಾಲಿಕ್ಯೂಲ್ಸ್ ಆಗಿರ್ಬೋದು ಅಲ್ಲಿ ಅಥವಾ ಮ್ಯಾಕ್ರೋ ಮಾಲಿಕ್ಯೂಲ್ಸ್ ಆಗಿರ್ಬೋದು ಅಥವಾ ಅಗ್ರಿಗೇಟೆಡ್ ಮಾಲಿಕ್ಯೂಲ್ಸ್ ಆಫ್ ಆಟಮ್ಸ್ ಆಫ್ ಮಾಲಿಕ್ಯೂಲ್ಸ್ ಆರ್ ಅಯಾನ್ಸ್ ಅಂತ ಕೂಡ ಹೇಳ್ಬೋದು. ಇಲ್ಲಿ ಏನಾಗುತ್ತೆ ಅಗ್ರಿಗೇಷನ್ ಅಂದ್ರೆ ಕಂಬೈನ್ಡ್ ಆಗಿ ಫಾರ್ಮೇಷನ್ ಕೂಡ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಕಂಪೇರ್ಲಿ ಸೊಲ್ಯೂಷನ್ ಗೆ ಕಂಪೇರ್ ಮಾಡಿದಾಗ ನಾವು ಓಕೆನಾ. ಸೊ ಇವುಗಳೇನಾಗಿರುತ್ತೆ ಅಂತಂದ್ರೆ ಇವುಗಳ ಸರ್ಫೇಸ್ ಏರಿಯಾ ಅನ್ನುವಂಥದ್ದು ತುಂಬಾ ಅಂದ್ರೆ ತುಂಬಾನೇ ಜಾಸ್ತಿ ಇರುತ್ತೆ ಯಾವಲ್ಲಿ ಕೊಲೈಡ್ಸ್ ಅಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಯಾಕಂದ್ರೆ ಬಿಕಾಸ್ ಆಫ್ ಇಟ್ಸ್ ಸ್ಮಾಲ್ ಸೈಸ್ ಇಟ್ಸ್ ಸರ್ಫೇಸ್ ಏರಿಯಾ ಇಸ್ ಲಾರ್ಜ್ ಅಂತ ಹೇಳ್ಬೋದು. ಡ್ಯೂ ಟು ಇಟ್ಸ್ ಲಾರ್ಜ್ ಸರ್ಫೇಸ್ ಏರಿಯಾ ಇಟ್ ಶೋಸ್ ಎ ಸ್ಪೆಷಲ್ ಪ್ರಾಪರ್ಟೀಸ್ ಅಂತ ಹೇಳ್ತಾ ಹೋಗ್ತೀವಿ. ಶೋಸ್ ಎ ಸ್ಪೆಷಲ್ ಪ್ರಾಪರ್ಟೀಸ್ ಡ್ಯೂ ಟು ಇಟ್ಸ್ ಸ್ಮಾಲ್ ಸೈಸ್ ಅಂಡ್ ಲಾರ್ಜ್ ಸರ್ಫೇಸ್ ಏರಿಯಾ ಅಂತ ಹೇಳ್ತೀವಿ. ಸೊ ಹಾಗಾದ್ರೆ ನೀವು ಒಂದು ಕ್ವೆಶನ್ ಕೇಳ್ಬೋದು, ಹಾಗಾದ್ರೆ ಸೊಲ್ಯೂಷನ್ ನಲ್ಲಿ ಪಾರ್ಟಿಕಲ್ಸ್ ಏನು ಚಿಕ್ಕದಿರುತ್ತಲ್ವಾ ಮ್ಯಾಮ್, ಅದ್ ಕಣ್ಣಿಗೆ ಕಾಣಲ್ಲ ಅಂತ ಹೇಳಿದ್ರಿ, ಹಾಗಾದ್ರೆ ಅಲ್ಲೂ ಕೂಡ ಸ್ಪೆಷಲ್ ಕ್ವಾಲಿಟೀಸ್ ತೋರಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು. ಸೊ ಈಗ ನಮ್ಗೆ ಸ್ಪೆಷಲ್ ಕ್ವಾಲಿಟೀಸ್ ತೋರಿಸ್ಬೇಕು, ಸರ್ಫೇಸ್ ಏರಿಯಾ ಲಾರ್ಜ್ ಇರ್ಬೇಕು ಅಂದ್ರೆ ಆ ಸರ್ಫೇಸ್ ನ ಏನಾದ್ರೂ ಒಂದು ರಿಯಾಕ್ಷನ್ಸ್ ಆಗ್ಬೇಕು, ಏನಾದ್ರೂ ಒಂದು ಪ್ರೋಸೆಸ್ ಆದ್ರೆ ಮಾತ್ರ ಆ ಸರ್ಫೇಸ್ ಗೆ ಒಂದು ವ್ಯಾಲ್ಯೂ, ಕರೆಕ್ಟ್ ಅಲ್ವಾ. ಸೊ ಸ್ಮಾಲ್ ಇತ್ತು ಸರ್ಫೇಸ್ ಏರಿಯಾ ಇತ್ತು ಅಂತಂದ್ರೆ ಪಾರ್ಟಿಕಲ್ ತುಂಬಾ ಸ್ಮಾಲ್ ಇದೆ ಅಂದಾಗ ಅದರ ಸರ್ಫೇಸ್ ಮೇಲೆ ಏನಾದ್ರೂ ಒಂದು ರಿಯಾಕ್ಷನ್ಸ್ ಆಗ್ಬೇಕು ಪ್ರೋಸೆಸ್ ಆದ್ರೆ ಮಾತ್ರ ಅದಕ್ಕೊಂದು ಏನಂತ ಹೇಳ್ತೀವಿ ನಾವು ವ್ಯಾಲ್ಯೂ ಅಂತ ಹೇಳ್ತೀವಿ, ಹೌದಾ. ಬಟ್ ಇನ್ ಕೇಸ್ ಆಫ್ ಸೊಲ್ಯೂಷನ್ ದ ಪಾರ್ಟಿಕಲ್ ಸೈಜ್ ಇಸ್ ಟೂ ಸ್ಮಾಲ್, ಹೌದಾ, ನಾವು ಬರಿ ಕಣ್ಣಲ್ಲಿ ನೋಡಕ್ಕೆ ಆಗೋದಿಲ್ಲ ಅಂತಂದಾಗ ಅದ್ರ ಸರ್ಫೇಸ್ ಮೇಲೆ ನಾವ್ ಏನ್ ಮಾಡೋದಿಕ್ ಸಾಧ್ಯ, ಹೌದಲ್ವಾ. ಸೊ ಹಾಗಾಗಿ ಕಂಪೇರ್ ಟು ಸೊಲ್ಯೂಷನ್ ದ ಕೊಲೈಡ್ಸ್ ಪಾರ್ಟಿಕಲ್ಸ್ ಏನು ಸ್ವಲ್ಪ ಸೈಜ್ ಲಾರ್ಜರ್ ಇರುತ್ತೆ. ಸೊ ದಟ್ ಇಟ್ಸ್ ಕಂಪೇರಿಟಿವ್ಲಿ ಸಸ್ಪೆನ್ಷನ್ ಕಂಪೇರ್ ಮಾಡಿದ್ರೆ ಕೊಲೈಡ್ಸ್ ಅಲ್ಲಿ ಪಾರ್ಟಿಕಲ್ಸ್ ಸೈಜ್ ಸ್ವಲ್ಪ ಚಿಕ್ಕದಿರುತ್ತೆ. ಸೊ ದಟ್ ಅದು ಚಿಕ್ಕದಿರೋದ್ರಿಂದ ಅದರ ಸರ್ಫೇಸ್ ಏರಿಯಾ ಅನ್ನೋದು ಏನಾಗಿರುತ್ತೆ ಜಾಸ್ತಿ ಇರೋದ್ರಿಂದ ಅದು ಸ್ಪೆಷಲ್ ಪ್ರಾಪರ್ಟೀಸ್ ನ ತೋರಿಸ್ತಾ ಹೋಗುತ್ತೆ ಅಂತ ಹೇಳ್ತೀವಿ. ಇದನ್ನೊಂದು ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಯಾಕಂತಂದ್ರೆ ಸ್ಮಾಲ್ ಪಾರ್ಟಿಕಲ್ಸ್ ಇರುತ್ತೆ ಲಾರ್ಜ್ ಸರ್ಫೇಸ್ ಇರೋ ತಕ್ಷಣ ನಿಮಗೆ ಸೊಲ್ಯೂಷನ್ ಮೇಲೆ ಕನ್ಫ್ಯೂಷನ್ಸ್ ಆಗ್ಬೋದು. ಸೊಲ್ಯೂಷನ್ ಅಲ್ಲಿ ಯಾಕಾದ್ರೆ ಸ್ಪೆಷಲ್ ಪ್ರಾಪರ್ಟೀಸ್ ಅಂದ್ರೆ ಬಿಕಾಸ್ ಸ್ಮಾಲ್ ಅಂತಂದ್ರೆ ಟೂ ಸ್ಮಾಲ್ ಇತ್ತು. ಈಗ ಒಂದು ಚಾಪ್ ತಗೊಂಡು ನಾನು ಅದನ್ನ ತುಂಬಾ ಪೌಡರ್ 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 ಫಾರ್ಮ್ ಅಲ್ಲಿ ಮಾಡಿದೆ ಅಂತಂದ್ರೆ ಸೊ ಎಷ್ಟು ಪೌಡರ್ ಫಾರ್ಮ್ ಅಲ್ಲಿ ಮಾಡಿದ್ರು ಕೂಡ ಸೊ ಅದು ಸರ್ಫೇಸ್ ಮೇಲೆ ಏನಾದ್ರೂ ಒಂದು ಪ್ರೋಸೆಸ್ ಅನ್ನ ಮಾಡಕ್ ಸಾಧ್ಯ ಆದ್ರೆ ಮಾತ್ರ ಆ ಪೌಡರ್ ಫಾರ್ಮ್ ಅದಕ್ಕೆ ವ್ಯಾಲ್ಯೂ ಇರುತ್ತೆ. ಅದರ್ವೈಸ್ ಅದನ್ನ ಏನಕ್ಕೆ ಯೂಸ್ ಬರೋದಿಲ್ಲ, ಹೌದಲ್ವಾ. ಹಾಗೇನೆ ಸೊಲ್ಯೂಷನ್ ಕೂಡ ಕಂಪ್ಲೀಟ್ ಆಗಿ ಅದು ಡಿಸಾಲ್ವ್ ಆಗಿರೋದ್ರಿಂದ ಆ ಸೊಲ್ಯೂಷನ್ ಪಾರ್ಟಿಕಲ್ಸ್ ಇಂದ ಏನು ಕೂಡ ಅದರ ಸರ್ಫೇಸ್ ಮೇಲೆ ಯಾವ ರಿಯಾಕ್ಷನ್ಸ್ ಕೂಡ ನಾವು ಮಾಡೋದಕ್ಕಾಗೋದಿಲ್ಲ. ಸೊ ದಟ್ ಹಾಗಾಗಿ ಕೊಲೈಡ್ಸ್ ಏನಾಗುತ್ತೆ ಅದಕ್ಕಿಂತ ಸೈಜ್ ಸ್ವಲ್ಪ ಲಾರ್ಜ್ ಇತ್ತು ಅಂತಂದ್ರೆ ಸೊ ಏನಾಗ್ತಾ ಹೋಗುತ್ತೆ ಅಲ್ಲಿ ಅದರ ಸರ್ಫೇಸ್ ಗೆ ಜಾಸ್ತಿ ಇರುತ್ತೆ. ಸೊ ದಟ್ ಅಲ್ಲಿ ರಿಯಾಕ್ಷನ್ಸ್ ನ ಮಾಡ್ತಾ ಹೋಗ್ಬೋದು. ಸೊ ಅದರಿಂದ ನಮ್ಗೆ ಏನಾಗ್ತಾ ಹೋಗುತ್ತೆ ರಿಯಾಕ್ಷನ್ಸ್ ಗಳು ಫಾಸ್ಟ್ ಆಗಿ ಆಗ್ತಾ ಹೋಗುತ್ತೆ, ಅರ್ಥಾತ್ ಅದನ್ನ ಕೊಲೈಡ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ಇನ್ನು ಬೆಸ್ಟ್ ಎಕ್ಸಾಂಪಲ್ ಹೇಳೋದಾದ್ರೆ ನಾನು ಇಟ್ಕೊಂಡಿದ್ದೀನಿ ಅಂದ್ರೆ ಒಂದು ಸ್ಕ್ವೇರ್ ಫೀಟ್ ಅಷ್ಟು ಜಾಗನ ನಾನು ಕನ್ಸ್ಯೂಮ್ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಸೊ ಅದನ್ನ ಇನ್ನೂ ಚಿಕ್ಕದ ನಾನು ಇಟ್ಕೊಳಕ್ ಅಷ್ಟು ಜಾಗ ಬೇಕು ಅಂತಂದಾಗ ನಾನು ಇನ್ನೂ ಚಿಕ್ಕದ ಮಾಡ್ತಾ ಹೋದ್ರೆ ನನ್ನ ಇಟ್ಕೊಳಕ್ ಆಗತ್ತಾ, ಇಲ್ಲ. ಸೊ ಆಗ ಆ ಜಾಗಕ್ಕೆ ಏನಾದ್ರು ವ್ಯಾಲ್ಯೂ ಇರುತ್ತಾ, ಇಲ್ಲ, ಹೌದಲ್ವಾ. ಸೊ ಹಾಗೆ ಒಂದು ಸರ್ಫೇಸ್ ಅಂತಂದ್ರೆ ಇಷ್ಟು ರೇಂಜ್ ಆಫ್ ಸೈಜ್ ಇರಬೇಕು, ಅದಕ್ಕೆ ಡಯಾಮೀಟರ್ ಇರಬೇಕು ಅಂತಿರುತ್ತೆ. ಹಾಗಿದ್ದಾಗ ಮಾತ್ರ ಅಲ್ಲಿ ಏನಾದ್ರು ಒಂದು ಪ್ರೋಸೆಸ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಆಗೋದಿಲ್ಲ. ಸೊ ದಟ್ ಸೊಲ್ಯೂಷನ್ ಅಲ್ಲಿ ಆಗ್ತಿಲ್ಲ ಕೊಲೈಡ್ಸ್ ಅಲ್ಲಿ ನಾವೇನ್ ಮಾಡ್ಬೋದು, ಈಸಿಯಾಗಿ ಸರ್ಫೇಸ್ ಫಿನಾಮಿನಾ ಟೇಕ್ಸ್ ಪ್ಲೇಸ್ ಮಾಡ್ಬೋದು. ಬಿಕಾಸ್ ಆಫ್ ಇಟ್ ಸ್ಮಾಲ್ ಸೈಜ್ ಇಟ್ಸ್ ಹ್ಯಾವಿಂಗ್ ಹೈ ಸರ್ಫೇಸ್ ಏರಿಯಾ ಅಂತ ಹೇಳ್ತಾ ಹೋಗ್ತೀವಿ, ಅರ್ಥ ಆಗ್ತಿದೆ ಹೇಳೋದು. ಸೊ ದಿಸ್ ಇಸ್ ಅಬೌಟ್ ಕೊಲೈಡ್ಸ್ ಅಂತ ಹೇಳ್ತೀವಿ. ಹಾಗೇನೆ ಈ ಕೊಲೈಡ್ಸ್ ಅಲ್ಲಿ ನಾವು ಎರಡು ಫೇಸಸ್ ನ ಏನು ಐಡೆಂಟಿಫೈ ಮಾಡ್ತೀವಿ. ಯಾಕೆ ಅಂತಂದ್ರೆ ಕೊಲೈಡ್ಸ್ ಅಂದ್ರೆ ಇದು ಹೆಟ್ರೋಜೀನಿಯಸ್ ಸಿಸ್ಟಮ್, ಹೌದಲ್ವಾ. ಸೊ ಯಾಕಂದ್ರೆ ಪಾರ್ಟಿಕಲ್ ಸೈಜ್ ಅನ್ನೋದು ಸೊಲ್ಯೂಷನ್ ಕಿಂತ ಜಾಸ್ತಿ, ಹಾಗೆ ಸಸ್ಪೆನ್ಷನ್ ಕಿಂತ ಕಡಿಮೆ ಅಂದಾಗ ಇಟ್ ಇಸ್ ಆಲ್ಸೋ ಎ ಹೆಟ್ರೋಜೀನಿಯಸ್ ಸಿಸ್ಟಮ್. ದೇರ್ ಆರ್ ಟೂ ಫೇಸ್ ನ ನಾವು ಅಬ್ಸರ್ವ್ ಮಾಡ್ತೀವಿ, ಒಂದು ಡಿಸ್ಪರ್ಷನ್ ಫೇಸ್ ಅಂತೀವಿ, ಹಾಗೆ ಇನ್ನೊಂದು ಡಿಸ್ಪರ್ಷನ್ ಮೀಡಿಯಂ ಅಂತ ಹೇಳ್ತೀವಿ. ಓಕೆ, ಸುಮ್ಮನ ಡಿಸ್ಪರ್ಷನ್ ಏನಂತ ಹೇಳ್ತೀವಿ ಇಂಟರ್ನಲ್ ಫೇಸ್ ಅಂತೀವಿ, ಒಳಗಡೆ ಅಂತ ಡಿಸ್ಪರ್ಸ್ ಆಗಿ. ಸೊ ಇಂಟರ್ನಲ್ ಫೇಸ್ ಅಂತೀವಿ,
ಹಾಗೆ ಡಿಸ್ಪರ್ಷನ್ ಮೀಡಿಯಂ ಇಸ್ ಆಲ್ಸೋ ಕಾಲ್ಡ್ ಎಕ್ಸ್ಟರ್ನಲ್ ಫೇಸ್ ಅಂತ ಹೇಳ್ತಾ ಹೋಗ್ತೀವಿ. ಹಾಗೇನೆ ಯಾವುದೋ ಒಂದು ಕೊಲೈಡ್ ಕೊಟ್ಬಿಟ್ಟು ನಿಮಗೆ ಇದರಲ್ಲಿ ಡಿಸ್ಪರ್ಷನ್ ಫೇಸ್ ಯಾವುದು ಡಿಸ್ಪರ್ಷನ್ ಮೀಡಿಯಂ ಯಾವುದು ಅಂತ ಕೂಡ ಐಡೆಂಟಿಫೈ ಮಾಡೋದಕ್ಕೆ ಕೇಳ್ತಾರೆ. ಸೊ ದಟ್ ನೀವು ಒಂದರ ತಲೆಯಲ್ಲಿ ಇಟ್ಕೊಳ್ಳಿ, ಡಿಸ್ಪರ್ಷನ್ ಫೇಸ್ ಅಂತಂದ್ರೆ ಅದರ ಕ್ವಾಂಟಿಟಿ ಅನ್ನೋದು ಏನಾಗಿರುತ್ತೆ, ಆ ಕೊಲೈಡ್ ಅಲ್ಲಿ ಕಡಿಮೆ ಇರುತ್ತೆ, ಅಂದ್ರೆ ಲಾರ್ಜ್ ಕ್ವಾಂಟಿಟಿ ಇಲ್ಲ ಕಡಿಮೆ, ಅದೇನು ಯಾವಾಗ ಏನಾಗಿರ್ತದೋ ಡಿಸ್ಪರ್ಸ್ ಆಗಿರುತ್ತೆ. ಒಂದು ಲಾರ್ಜ್ ಮೀಡಿಯಂ ಅಲ್ಲಿ ಅದರ ಕಾನ್ಸ್ಟಿಟ್ಯೂಯೆಂಟ್ಸ್ ಗಳು ಡಿಸ್ಪರ್ಸ್ ಆಗಿರ್ತವೆ, ಅದನ್ನ ನಾವು ಡಿಸ್ಪರ್ಸ್ಡ್ ಫೇಸ್ ಅಂತ ಹೇಳ್ತೀವಿ. ಹಾಗೇನೆ ಯಾವ ಆ ಕೊಲೈಡ್ಸ್ ಅಲ್ಲಿ ಯಾವ ಸಬ್ಸ್ಟೆನ್ಸ್ ಲಾರ್ಜ್ ಕ್ವಾಂಟಿಟಿ ಇದೆ, ಯಾವ್ದು ಮೀಡಿಯಂ ಆಗಿ ಆಕ್ಟ್ ಮಾಡ್ತಾ ಇದೆ, ಅದನ್ನ ನಾವು ಡಿಸ್ಪರ್ಷನ್ ಮೀಡಿಯಂ ಅಂತ ಹೇಳ್ತೀವಿ. ಹಾಗಾಗಿ ಈ ರೀತಿ ಕ್ವಶನ್ಸ್ ಗಳು ನಿಮ್ಗೆ ಬರ್ತವೆ, ಕೊಲೈಡ್ಸ್ ನ ಕೊಟ್ಬಿಟ್ಟು ಐಡೆಂಟಿಫೈ ದ ಡಿಸ್ಪರ್ಸ್ಡ್ ಫೇಸ್ ಅಂಡ್ ಡಿಸ್ಪರ್ಷನ್ ಮೀಡಿಯಂ ಅಂತ ಕೂಡ ಕೇಳ್ಬಹುದು. ಸೊ ಇಟ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತಾ ಹೋಗ್ತೀವಿ. ಓಕೆನಾ? ಸೊ ಈ ಡಿಸ್ಪರ್ಸ್ಡ್ ಫೇಸ್ ಮತ್ತೆ ಡಿಸ್ಪರ್ಷನ್ ಮೀಡಿಯಂ ಬಗ್ಗೆ ನಾನೀಗ ಓದಾ ಇದ್ದೀನಿ. ಏನು ಡಿಸ್ಪರ್ಸ್ಡ್ ಫೇಸ್ ಅಂದ್ರೆ ಡಿಸ್ಪರ್ಷನ್ ಮೀಡಿಯಂ ಅಂತ ಅಂದ್ರೆ ಏನು, ಯಾವುದೋ ಒಂದು ಸಬ್ಸ್ಟೆನ್ಸ್ ಒಂದು ಕೊಲೈಡ್ ಇದೆ ಅಂತಂದ್ರೆ ಅಲ್ಲಿ ದ ಸಬ್ಸ್ಟೆನ್ಸ್ ವಿಚ್ ಈಸ್ ಡಿಸ್ಪರ್ಸ್ಡ್ ಥ್ರೂ ಔಟ್ ದ ಮೀಡಿಯಂ ಇಸ್ ಕಾಲ್ಡ್ ಡಿಸ್ಪರ್ಸ್ಡ್ ಫೇಸ್ ಅಂತ ಹೇಳ್ತೀವಿ. ಹಾಗೇನೆ ದ ಸಬ್ಸ್ಟೆನ್ಸ್ ವಿಚ್ ಈಸ್ ಪ್ರೆಸೆಂಟ್ ಇನ್ ಥ್ರೂ ಔಟ್ ದ ಕೊಲೈಡ್ ದಟ್ ಮೀನ್ಸ್ ಮೀಡಿಯಂ ಇಟ್ ಆಕ್ಸ್ ಆಸ್ ಅ ಮೀಡಿಯಂ ಇಸ್ ಕಾಲ್ಡ್ ಆಸ್ ಡಿಸ್ಪರ್ಷನ್ ಮೀಡಿಯಂ ಅಂತ ಹೇಳ್ತಾ ಡಿಸ್ಪರ್ಸ್ಡ್ ಫೇಸ್. ಓಕೆ, ನೌ ಕಮಿಂಗ್ ಟು ದಿ ಕ್ಲಾಸಿಫಿಕೇಶನ್ ಆಫ್ ಕೊಲೈಡ್ಸ್ ಅಂತ ಹೇಳಿ, ಕ್ಲಾಸಿಫಿಕೇಶನ್ ಆಫ್ ಕೊಲೈಡ್ಸ್ ಬಂದಿವಿ. ಈ ಕ್ಲಾಸಿಫಿಕೇಶನ್ ಆಫ್ ಕೊಲೈಡ್ಸ್ ಅನ್ನ ಡಿಫ್ರೆಂಟ್ ಟೈಪ್ಸ್ ಆಗಿ ಡಿವೈಡ್ ಮಾಡ್ತಾ ಹೋಗ್ತೀವಿ ಕ್ಲಾಸಿಫಿಕೇಶನ್ ಕೊಲೈಡ್ಸ್ ಅನ್ನ. ಓಕೆನಾ? ಸೊ ಇಲ್ಲಿ ನಾವು ಬೇಸ್ಡ್ ಆನ್ ಫಿಸಿಕಲ್ ಸ್ಟೇಟ್ ಆಫ್ ಡಿಸ್ಪರ್ಸ್ಡ್ ಫೇಸ್ ಅಂಡ್ ಡಿಸ್ಪರ್ಷನ್ ಮೀಡಿಯಂ ನ ಇಟ್ಕೊಂಡ್ಬಿಟ್ಟು ಅದನ್ನ ಡಿಫ್ರೆಂಟ್ ಟೈಪ್ಸ್ ಆಗಿ ಕ್ಲಾಸಿಫೈ ಮಾಡ್ತಾ ಹೋಗಿದ್ವಿ. ಅಂದ್ರೆ ಈ ಡಿಸ್ಪರ್ಸ್ಡ್ ಫೇಸ್ ಸಾಲಿಡ್ ಆಗಿದ್ರೆ, ಹಾಗೆ ಡಿಸ್ಪರ್ಷನ್ ಮೀಡಿಯಂ ಸಾಲಿಡ್ ಆಗಿದ್ರೆ ಅದನ್ನ ಏನಂತ ಹೇಳ್ತೀವಿ, ಹಾಗೇನೆ ಅದು ಲಿಕ್ವಿಡ್ ಸಾಲಿಡ್ ಆಗಿದ್ರೆ ಮೀನ್ಸ್ ಆ ತರ ಸ್ಟೇಟ್ ಗಳು ಚೇಂಜ್ ಆಗ್ತಾ ಹೋದ್ ಹಾಗೆ ಡಿಸ್ಪರ್ಷನ್ ಫೇಸ್ ನ ಹಾಗೆ ಡಿಸ್ಪರ್ಸ್ಡ್ ಫೇಸ್ ನ ಸ್ಟೇಟ್ ಚೇಂಜ್ ಆಗ್ತಾ ಹೋದ್ರೆ, ಫಿಸಿಕಲ್ ಸ್ಟೇಟ್ ಚೇಂಜ್ ಆಗ್ತಾ ಹೋದ್ರೆ ಆ ಕೊಲೈಡ್ಸ್ ಏನಂತ ನೇಮ್ ಮಾಡ್ತಾ ಹೋಗ್ಬೋದು ಅನ್ನೋದನ್ನ ಒಂದು ಕ್ಲಾಸಿಫೈ ಮಾಡ್ತೀವಿ. ಅಂಡ್ ಇಟ್ ಈಸ್ ಬೇಸ್ಡ್ ಆನ್ ದ ಫಿಸಿಕಲ್ ಸ್ಟೇಟ್ ಆಫ್ ಡಿಸ್ಪರ್ಷನ್ ಮೀಡಿಯಂ ಅಂಡ್ ಡಿಸ್ಪರ್ಸ್ಡ್ ಫೇಸ್. ಸೊ ಇದನ್ನ ನಾವೇನಂತ ಹೇಳ್ತೀವಿ, ಕ್ಲಾಸಿಫಿಕೇಶನ್ ಆಫ್ ಕೊಲೈಡ್ಸ್ ಬೇಸ್ಡ್ ಆನ್ ಫಿಸಿಕಲ್ ಸ್ಟೇಟ್ ಆಫ್ ಡಿಸ್ಪರ್ಸ್ಡ್ ಫೇಸ್ ಅಂಡ್ ಡಿಸ್ಪರ್ಷನ್ ಮೀಡಿಯಂ ಅಂತ ಹೇಳ್ತೀವಿ. ಓಕೆ, ಸೊ ಲೆಟ್ ಅಸ್ ಬಿಗಿನ್. ಸೊ ಇಲ್ಲಿ ನೋಡ್ತಾ ಇದ್ದೇವೆ ಒಂದು ಟೇಬಲ್ ಹೇಳಿದ್ದೀನಿ ನಾನು. ಈ ಟೇಬಲ್ ಅಲ್ಲಿ ಡಿಪಿ ಅನ್ನು ನಾನು ಶಾರ್ಟ್ ಫಾರ್ಮ್ ತಗೊಂಡಿದ್ದೀನಿ, ಡಿಸ್ಪರ್ಸ್ಡ್ ಫೇಸ್ ಅಂತ ಹೇಳಿ. ಇದು ಡಿಸ್ಪರ್ಷನ್ ಮೀಡಿಯಂ ಅಂಡ್ ಟೈಪ್ ಆಫ್ ಕೊಲೈಡ್. ಸೊ ಇಲ್ಲಿ ಫೇಸ್ ಆಫ್ ಯಾವ್ ಬರುತ್ತೆ ಅದಕ್ಕೆ ಏನ್ ಟೈಪ್ ಆಫ್ ಕೊಲೈಡ್ ನಾವು ಏನ್ ಮಾಡ್ತೀವಿ ಅಂತ ಹೇಳ್ತಾ ಹೋಗ್ತೀವಿ. ಹಾಗೇನೆ ಅದಕ್ಕೆ ಎಕ್ಸಾಂಪಲ್ಸ್ ಯಾವ್ ಕೊಡ್ಬೋದು, ಕೊಲೈಡ್ಸ್ ಯಾವ ತರ ಎಕ್ಸಾಂಪಲ್ ಕೊಲೈಡ್ಸ್ ಯಾವ್ದು ಎಕ್ಸಾಂಪಲ್ ಇದೆ ನಮ್ಗೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ಓಕೆನಾ? ಸೊ ಫಸ್ಟ್ ಡಿಸ್ಪರ್ಸ್ಡ್ ಫೇಸ್ ನ ಸಾಲಿಡ್ ತಗೊಂಡಿದ್ವಿ, ಹೌದಾ? ಸೊ ಸಾಲಿಡ್ ಡಿಸ್ಪರ್ಸ್ಡ್ ಫೇಸ್ ಇದೆ, ಹಾಗೇನೆ ಡಿಸ್ಪರ್ಷನ್ ಮೀಡಿಯಂ ಕೂಡ ಸಾಲಿಡ್, ಎರಡೂ ಕೂಡ ಸಾಲಿಡ್ ಇದ್ದಾಗ ಅದನ್ನ ನಾವ್ ಏನಂತ ಹೇಳ್ತೀವಿ, ಆ ಟೈಪ್ ಆಫ್ ಕೊಲೈಡ್ಸ್ ನಾವು ಸಾಲಿಡ್ ಸಾಲ್ ಅಂತ ಹೇಳ್ತಾ ಹೋಗ್ತೀವಿ. ಏನಂತ ಹೇಳ್ತೀವಿ, ಸಾಲಿಡ್ ಸಾಲ್ ಅಂತ ಹೇಳ್ತೀವಿ. ಹಾಗೆ ಬೆಸ್ಟ್ ಎಕ್ಸಾಂಪಲ್ ಫಾರ್ ಸಾಲಿಡ್ ಸಾಲ್ ಅಂತ ತಗೊಂಡ್ರೆ ಜೆಮ್ ಸ್ಟೋನ್, ರೂಬಿ ಸ್ಟೋನ್ ಸಿಗ್ಬಹುದು. ಸೊ ಅವುಗಳೆಲ್ಲ ಏನಾಗಿರುತ್ತೆ, ಈ ಸಾಲಿಡ್ ಸಾಲ್ ಗೆ ಎಕ್ಸಾಂಪಲ್ ಆಗಿರುತ್ತೆ. ಇಲ್ಲಿ ಏನಾಗಿರುತ್ತೆ, ಫಾರ್ ಎಕ್ಸಾಂಪಲ್ ಕೇಳ್ಬೋದು ನಿಮ್ಗೆ, ಇನ್ ಸಾಲಿಡ್ ಸಾಲ್ ವಿಚ್ ಈಸ್ ದ ಡಿಸ್ಪರ್ಸ್ಡ್ ಫೇಸ್ ಅಂಡ್ ವಿಚ್ ಈಸ್ ದ ಡಿಸ್ಪರ್ಷನ್ ಮೀಡಿಯಂ ಅಂತ ಕೇಳ್ಬಹುದು. ಸೊ ಅಲ್ಲೇನ್ ಬರಿಬೇಕಾಗುತ್ತೆ ನೀವು, ಸೊ ಇನ್ ಕೇಸ್ ಆಫ್ ಸಾಲಿಡ್ ಸಾಲ್ ದ ಡಿಸ್ಪರ್ಸ್ಡ್ ಫೇಸ್ ಈಸ್ ಆಲ್ಸೋ ಸಾಲಿಡ್ ಅಂಡ್ ಡಿಸ್ಪರ್ಷನ್ ಮೀಡಿಯಂ ಇಸ್ ಆಲ್ಸೋ ಸಾಲಿಡ್. ಈ ತರ ಕ್ವಶನ್ಸ್ ಕೇಳ್ಬಹುದು, ಎಕ್ಸಾಂಪಲ್ ನ ಕೇಳ್ಬಿಟ್ಟು ಕೇಳ್ಬಹುದು ಇಲ್ಲಿ ಡಿಸ್ಪರ್ಸ್ಡ್ ಫೇಸ್ ಯಾವ್ದು ಡಿಸ್ಪರ್ಸ್ಡ್ ಮೀಡಿಯಂ ಯಾವ್ದು ಅಂತ ಹೇಳಿ. ಸೊ ಯಾವ ರೀತಿ ಬೇಕಾದ್ರೂ ಕ್ವಶನ್ಸ್ ಬರ್ತಾ ಹೋಗ್ಬೋದು. ಓಕೆನಾ? ನೆಕ್ಸ್ಟ್ ಕಮಿಂಗ್ ಟು ದಿ ನೆಕ್ಸ್ಟ್ ಕ್ಲಾಸಿಫಿಕೇಶನ್, ದಟ್ ಈಸ್ ಸಾಲಿಡ್ ದ ಡಿಸ್ಪರ್ಸ್ಡ್ ಫೇಸ್ ನಾವು ಸಾಲಿಡ್ ಅಂತ ಮಾಡಿದೀವಿ. ಹಾಗೆ ಡಿಸ್ಪರ್ಷನ್ ಮೀಡಿಯಂ ಚೇಂಜ್ ಮಾಡ್ಕೊಂಡಿದ್ವಿ ಲಿಕ್ವಿಡ್ ಅಂತ. ಸಪೋಸ್ ಡಿಸ್ಪರ್ಷನ್ ಮೀಡಿಯಂ ಅನ್ನೋದು ಲಿಕ್ವಿಡ್ ಇದೆ ಅಂತ ಇಲ್ಲಿ ನೋಡ್ತಾ ಇಲ್ಲ, ಇಲ್ಲಿ ಲಿಕ್ವಿಡ್ ನ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ, ಇದು ಮೀಡಿಯಂ ಆಗಿ ಆಕ್ಟ್ ಮಾಡ್ತದೆ, ಇದರಲ್ಲಿ ಸ್ವಲ್ಪ ಸಾಲಿಡ್ ಮಿಕ್ಸ್ ಆಗಿದೆ, ಹೌದಾ? ಅದನ್ನ ನಾವೇನಂತ ಹೇಳ್ತೀವಿ, ಸಾಲ್ ಅಂತ ಹೇಳ್ತೀವಿ. ಅರ್ಥ ಆಗ್ತದೆ ಹೇಳೋದು, ಇನ್ ಟರ್ಮ್ಸ್ ಆಫ್ ಸೊಲ್ಯೂಷನ್ ಅಂದ್ರೆ ನಾವು ಸೊಲ್ಯೂಷನ್ ಅಂತೀವಿ, ಸಾಲಿಡ್ ಇನ್ ಸಾಲ್ವೆಂಟ್ ಅಂತಂದ್ರೆ. ಸೊ ಅದನ್ನ ಸೊಲ್ಯೂಷನ್ ಅಂತೀವಿ, ಬಟ್ ಇನ್ ಟೈಮ್ಸ್ ಆಫ್ ಕೊಲೈಡ್ಸ್ ಅಲ್ಲಿ ನಾವು ಅದನ್ನ ಜಸ್ಟ್ ಸಾಲ್ ಅಂತ ಹೇಳ್ತಾ ಹೋಗ್ತೀವಿ. ಓಕೆ, ಸೊ ಇದಕ್ಕೆ ಎಕ್ಸಾಂಪಲ್ ಪೇಂಟ್ಸ್ ಆಗಿರ್ಬೋದು ಅಥವಾ ಸೆಲ್ ಫ್ಲೂಯಿಡ್ಸ್ ಆಗಿರ್ಬೋದು, ಇದಕ್ಕೆ ಎಕ್ಸಾಂಪಲ್ಸ್ ಆಗಿರ್ಬೋದು. ಓಕೆ, ನೆಕ್ಸ್ಟ್ ಡಿಸ್ಪರ್ಸ್ಡ್ ಫೇಸ್ ಈಸ್ ಸಾಲಿಡ್ ಬಟ್ ದ ಡಿಸ್ಪರ್ಷನ್ ಮೀಡಿಯಂ ಈಸ್ ಗ್ಯಾಸ್. ಸೊ ಇಲ್ಲಿ ಗ್ಯಾಸಿಯಸ್ ಮೀಡಿಯಂ ಜಾಸ್ತಿ ಇರುತ್ತೆ ಕಾನ್ಸಂಟ್ರೇಷನ್, ಹಾಗೆ ಅದರಲ್ಲಿ ಸ್ವಲ್ಪ ಸಾಲಿಡ್ ಮಿಕ್ಸ್ ಆಗಿರುತ್ತೆ. ಸೊ ಅದನ್ನ ನಾವು ಏನನ್ನ ಕರಿಬಹುದು ಅಂತ ಹೇಳ್ಬಿಟ್ಟು ಎಕ್ಸಾಂಪಲ್ ಈಸಿಯಾಗಿ ಕೊಡ್ಬೋದು, ಡಸ್ಟ್ ಆಗಿರ್ಬೋದು, ಸ್ಮೋಕ್ ಆಗಿರ್ಬೋದು, ಇವೆಲ್ಲ ಏನಾಗಿರುತ್ತೆ, ಏರ್ ಅಲ್ಲಿ ಸಾಲಿಡ್ ಪಾರ್ಟಿಕಲ್ಸ್ ಮಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ಡಸ್ಟ್ ಸ್ಮೋಕ್ಸ್ ಎಲ್ಲ ಇದೆ, ಅದನ್ನ ನಾವ್ ಏನಂತ ಹೇಳ್ಬೋದು, ಏರೋ ಸಾಲ್ ಅಂತ ಹೇಳ್ತೀವಿ. ಏನಂತ ಹೇಳ್ಬೋದು, ಆ ಕೊಲೈಡ್ಸ್ ಗೆ ಏರೋ ಸಾಲ್. ಸೊ ಏರೋ ಸಾಲ್ ಅಲ್ಲಿ ಏನಾಗಿರುತ್ತೆ, ಸಾಲಿಡ್ ಇನ್ ಗ್ಯಾಸ್ ಅಂತ ಹೇಳ್ತಾ ಹೋಗ್ತೀವಿ. ಓಕೆನಾ? ಸೊ ಹಾಗೆ ಇದನ್ನ ಹೀಗೂ ಕೂಡ ಇಂಡಿಕೇಟ್ ಮಾಡ್ತಾ ಹೋಗ್ಬೋದು ನಾವು, ಡಿಸ್ಪರ್ಸ್ಡ್ ಫೇಸ್ ಡಿಸ್ಪರ್ಷನ್ ಮೀಡಿಯಂ ಅಂತ ನಾವು ಸಪರೇಟ್ ಆಗಿ ಹೇಳೋದು. ಸಾಲಿಡ್ ಇನ್ ಸಾಲಿಡ್ ಅಂತಂದ್ರೆ ಸಾಲಿಡ್ ಇನ್ ಸಾಲಿಡ್ ಅಂದ್ರೆ ಫಸ್ಟ್ ನಾವೇನ್ ಹೇಳ್ತೀವಿ, ಅದು ಯಾವಾಗ ಏನಾಗಿರುತ್ತೆ, ಡಿಸ್ಪರ್ಸ್ಡ್ ಫೇಸ್ ಆಗಿರುತ್ತೆ. ಸಾಲಿಡ್ ಇನ್ ಸಾಲಿಡ್ ಅಂತಂದ್ರೆ ಇಲ್ಲಿ ಎರಡು ಸೇಮ್ ಇರೋದ್ರಿಂದ ಡಿಸ್ಪರ್ಸ್ಡ್ ಫೇಸ್ ಕೂಡ ಸಾಲಿಡ್, ಡಿಸ್ಪರ್ಸ್
ಸಾಲಿಡ್ ಆಗಿರುತ್ತೆ. ಬಟ್ ಈ ಸೆಕೆಂಡ್ ಕೇಸ್ ತಗೊಳ್ಳಿ, ಸಾಲಿಡ್ ಇನ್ ಲಿಕ್ವಿಡ್ ಅಂತ ಅಂದಾಗ ನಿಮ್ಮ ತಲೆಯಲ್ಲಿ ಏನ್ ಬರಬೇಕು ಅಂತಂದ್ರೆ, ಸಾಲಿಡ್ ಇನ್ ಲಿಕ್ವಿಡ್ ಅಂದ್ರೆ ಸಾಲಿಡ್ ಇಸ್ ಎ ಡಿಸ್ಪರ್ಸರ್ ಫೇಸ್ ಅಂಡ್ ಲಿಕ್ವಿಡ್ ಇಸ್ ಎ ಡಿಸ್ಪರ್ಷನ್ ಮೀಡಿಯಂ ಅಂತ ಹೀಗೂ ಕೂಡ ಹೇಳ್ತಾ ಹೋಗ್ತೀವಿ. ಹಾಗಾದ್ರೆ ನಾನು ಏನಂತೀವಿ, ಸಾಲ್ ಅಂತ ಹೇಳ್ತಾ ಹೋಗ್ತೀವಿ. ಹಾಗೆ ಸಾಲಿಡ್ ಇನ್ ಗ್ಯಾಸ್ ಅಂತಂದ್ರೆ ಅದನ್ನ ನಾವೇನಂತೀವಿ, ಸಾಲಿಡ್ ಇಸ್ ಎ ಡಿಸ್ಪರ್ಸರ್ ಫೇಸ್ ಅಂಡ್ ಗ್ಯಾಸ್ ಇಸ್ ಎ ಡಿಸ್ಪರ್ಷನ್ ಮೀಡಿಯಂ, ಇಟ್ ಇಸ್ ಕಾಲ್ಡ್ ಆಸ್ ಏರೋಸಾಲ್ ಅಂತ ಹೇಳ್ತೀವಿ. ಎಕ್ಸಾಂಪಲ್ ಸ್ಮೂತ್ ಡಸ್ಟ್. ಸೊ ದಿಸ್ ಇಸ್ ಫಸ್ಟ್ ಡಿಸ್ಪರ್ಸ್ಡ್ ಫೇಸ್ ನಾವು ಸಾಲಿಡ್ ತಗೊಂಡಾಗ, ಹಾಗೆ ಡಿಸ್ಪರ್ಷನ್ ಮೀಡಿಯಂ ಸಾಲಿಡ್ ಲಿಕ್ವಿಡ್ ಗ್ಯಾಸ್ ಅಂತ ಚೇಂಜಸ್ ಮಾಡ್ತಾ ಹೋಗ್ತೀವಿ. ಈಗ ನಾವು ಡಿಸ್ಪರ್ಸ್ಡ್ ಫೇಸ್ ನ ಲಿಕ್ವಿಡ್ ತಗೊಂಡಾಗ ಏನಾಗುತ್ತೆ ಅಂತ ನೋಡಿ. ಓಕೆ, ಎಕ್ಸಾಂಪಲ್ ಯಾವುದು ಯೂಶುವಲಿ ಎಲ್ಲರಿಗೂ ಗೊತ್ತಿರುತ್ತೆ, ಕೇಕ್. ಕೇಕ್ ಆಗಿರ್ಬೋದು,
ब्रेड ओके ना सो इवेला एग्जांपल फॉर सॉलिड फूड डिस्पर्सिव फेस फेस ग्यास आगे या स्मेल कंटेंट नोड़ी अल्वा ब्रेड अथवा केक सो गैस कंटेंट स्वल्प कड़म बट सॉलिड कंटेंट जास्ती है सो सॉलिड फॉर्म एग्जांपल केक मत ब्रेड एंड द लास्ट वन इज डिस्पर्सिव फेस इज गैस एंड डिस्पर्शन मीडियम इज लिक्विड सो डिस्पर्शन मीडियम इज लिक्विड सो ना हेलबू सो जस्ट नावे फोम अंतर ओके जस्ट फोम अंतर बेस्ट एग्जांपल सोप लैडर आगे अथवा सोडा वाटर आगे सोडा वाटर आगे नोड़ी सोडा वाटर ग्यास सोडा सो एर मिक्स आगे सो ग्यास ग्यास क्वांटिटी कड़म आगे सो दीस आर द क्लासिफिकेशन ऑफ कोलाइड्स बेस्ड ऑन फिजिकल स्टेट ऑफ डिस्पर्सिव फेस एंड डिस्पर्शन मीडियम सो ना टोटल टाइप्स क्लासिफाई होती सो टाइप्स मोस्ट इंपॉर्टेंट अंतर्रे सो फर्स्ट वन ये ना सॉलिड इन लिक्विड सॉलिड इन लिक्विड अंतर्रेन डिस्पर्स्ड फेस इज सॉलिड एंड डिस्पर्शन मीडियम इज लिक्विड ना साल करती सो इंपॉर्टेंट क्लासिफिकेशन साल आगे साल मेल ना तुम्बा डीप आगे स्टडी होती है चैप्टर नेक्स्ट आमेल अदादमेले लिक्विड इन लिक्विड लिक्विड इन लिक्विड ईजी नेनपिटी इमल्शन अंतर एग्जांपल मिल्क अंतर ओके ना सो इवुगळन्न नावु तुंबा डीप आगि स्टडी माड्तीवि हागेने इन्नोंदु एनु अंतंद्रे ई लिक्विड इन सॉलिड नानु हेळ्तिनि लिक्विड इन सॉलिड अंतंद्रे लिक्विड स्मॉल क्वांटिटी इरुत्ते सॉलिड अंद्रे जास्ति इरुत्ते सो लिक्विड इन सॉलिड अंद्रे जेल अंत हेळ्बिट्टु हागेने नावु ई चाप्टर अल्लि मोस्ट इंपॉर्टेंट आगि साल हागे एमल्शन एमल्शन अंड जेल सो ई क्लासिफिकेशन मेले एनु माड्तीवि डीटेल स्टडी बर्ती सो टोटल क्लासिफिकेशन आसिफिकेशन साल एमल्शन मत जेल तुम्बे इंपॉर्टेंट आगे अदर मेले जैसे क्वेश्चन फ्रेम केल्तर सो दिस इज वेरी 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 इंपॉर्टेंट सो एंपल टेबल टेक्स्ट बुक सो स्वल्प मेमोरइज तुम्बे कल्तक ईजी ओके आर्डर वैस हाकोता बंदी अगर सॉलिड लिक्विड गैस सो ईजी फेस मीडियम So this is about the classification of colloids based on physical states of dispersive phase. Dispersive phase and dispersion medium. Dispersive phase and dispersion medium. Okay. So today's session is over. In the next session, we will be discussing about the based on the attraction between the dispersive phase and dispersion medium. Again, it is classified into two types, lyophilic colloids and lyophobic colloids. It is studied in the next session.